ನಿಮಗೆ ತರವಲ್ಲ. ಏತಕ್ಕೆ ತರಲ್ಲ ಸುಂದರಿ? ನನ್ನನ್ನು ನಿಮ್ಮ ಸಹೋದರಿ ಎಂದು ಭಾವಿಸಿರೆ ಅಗ್ರಜರೇ. ಸುಂದರಿ ನಿನ್ನ ಗಂಡನನ್ನು ಭಾವಿಸಿದರೆ ಈ ಜಗತ್ತು ನಮ್ಮ ಅರಿಯದ ಹೆಣ್ಣ ಅಣ್ಣಗಳಿರಾ, ಅರಿಯದ ಹೆಣ್ಣು ಮಗಳನ್ನು ಈ ರೀತಿಯಾಗಿ ನೀವು ಕಾಡುವುದು ತರವಲ್ಲ. ಅಣ್ಣಯ್ಯ, ನನ್ನನ್ನು ನಿಮ್ಮ ಸಹೋದರಿ ಎಂದು ಭಾವಿಸಬೇಕು. ಸುಂದರಿ ಸಹೋದರಿ ಎಂದು ಭಾವಿಸಿದರೆ ಈ ಜಗತ್ತು ನಂಬಬೇಕಲ್ಲ ಸುಂದರಿ. ಅಣ್ಣಗಳಿರಾ, ಸುಂದರಿ ಪರಸ್ತ್ರೀಯರನ್ನು ಸಹೋದರಿಯಂತೆ ಕಾಣಬೇಕು. ಪರಸ್ತ್ರೀಯರನ್ನು ಸಹೋದರಿ ಅಂತ ಕಂಡರೆ ಈ ಜಗತ್ತು ನಂಬಬೇಕಲ್ಲ. ಎನ್ನ ಕಾಂತನಾದ ಶ್ರೀ ವಿಷ್ಣುವು ಇಲ್ಲದ ಸಮಯದಲ್ಲಿ ಬಂದು ಪರಿಪರಿಯಿಂದ ಎನ್ನನ್ನು ಗೋಳಾಡಿಸಿದರೆ ನಿಮ್ಮ ಪರಿಣಾಮವು ನೆಟ್ಟಗಾಗುವುದಿಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗುವಂತವರ ಕಂಡಿರಾ ಅಣ್ಣಗಳಿರ? ಲಕ್ಷ್ಮಿಯೇ, ಸಾಕ್ಷಾತ್ ಪಕ್ಷ ಗಮನವನ್ನು ಇಚ್ಛಿಸ ದಕ್ಷಿಣಕ್ಕೆ ನಿನ್ನ ಕುಚ್ಚ ಒಮ್ಮಗೆದು ಶಿರಾಬ್ದಿಯೊಳ ಎಸಿವೆ. ಒಂದು ವೇಳೆ ನಿನ್ನ ಆ ಮೃದುಪಾಣಿ ಆ ನಿನ್ನ ಗಂಡನೆಂಬ ಬಂಡನು ಎನ್ನಂಬ ಭಯಂಕರರ್ಬದಕ್ಕೆ ಎತ್ತಲೋ ಓಡುವನು. ಅಂತಹ ಚಂಡನಂ ತೆಗೆದುಕೊಂಡು ನೀನೇನು ಸುಖ ಪಡುವಿ ಎಂದು ನಿನ್ನ ಮುಂದೆ ನಾನೇನು ಹೇಳಿದ್ದೇನೇನೋ? ಮೂರ್ಖನೇ ಮೂರ್ಖನೇ. ಈ ಲೋಹಾವತಿ ಸಿಂಹನನ್ನು ಗಂಡನೆಂದು ಪೂಜಿಸಿದರೆ ಮಹಾರಾಣಿಯಾಗಿ ಸಂತೋಷದಿಂದಿರುವೆ. ನಾನೇತಕ್ಕೆ ನಿನ್ನನ್ನು ಪೂಜಿಸಬೇಕು? ಎನ್ನ ಕಾಂತನಾದ ವಿಷ್ಣುವಿರುವನ. ನಿನ್ನ ಕೆಟ್ಟವಾದ ಮನಸ್ಸನ್ನು ದೃಷ್ಟಿಯೊಳಗಿಡಲೆ ನನ್ನ ಮಾತಿಗೆ ಸುಮ್ಮನೆ ಬಂದರೆ ಸರಿ, ಇಲ್ಲವಾಯ್ತಂದರೆ ಎಳೆದುಕೊಂಡು ಹೋಗುವಲ್ಲಿ ನೋಡು ನಾರಿ ನಮ್ಮ ಪಟ್ಟಣಕ್ಕೆ ದಾರಿ. ಲಕ್ಷ್ಮಿಯೇ, ಸಾಕ್ಷಾತ್ ಪಕ್ಷ ಗಮನವನ್ನು ಇಚ್ಛಿಸ ದಕ್ಷಿಣಕ್ಕೆ ನಿನ್ನ ಕುಚ್ಚ ಒಂಬಗೆದು ಶಿರಾಬ್ದಿಯೊಳ ಎಸಿವೆ. ಒಂದು ವೇಳೆ ನಿನ್ನ ಪಕ್ಷ ವಹಿಸಿ ಭಿಕ್ಷ ಪಾತಕನಾದ ವೀರಪಾಕ್ಷನ ಅಡ್ಡ ಬಂದರೆ ವೀರಭದ್ರನ ದಕ್ಷಿಣ ಶಿರ ಒಂಬಗೆದು ಕಡಿದು ದ್ರಾಕ್ಷಾಣಿಯೊಳ ಬೆಳೆದೊಯ್ದು ಅವಳಿಗೆ ನಾನೇ ಅಧ್ಯಕ್ಷನಾಗುವೆ. ಈ ಸ್ಥಿತಿಯೊಳ ನಮ್ಮಿಬ್ಬರ ಸರಿಸಮನ ಪರಾಕ್ರಮಿಗಳಿಲ್ಲ ಕಂಡಿ ಆ ಕಮಲಾಕ್ಷಿ. ವೈಕುಂಠವು ನಿಮ್ಮ ಅಪ್ಪನದೇ. ಈ ವೈಕುಂಠವು ನಿಮ್ಮ ಜಗತ್ಕಾರಣ ಕರ್ಮನಾದ ಎನ್ನ ಕಾಂತನಾದ ವಿಷ್ಣುವುದು ಈ ವೈಕುಂಠವು. ಸುಂದರಿ ನನ್ನ ಕಾಂತನಿದ್ದ ಇಲ್ಲದ ವೇಳೆಯಲ್ಲಿ ಬಂದು ಈ ರೀತಿ ಮಾತನಾಡುವ ನೀವಾವ ದೊಡ್ಡ ಗಂಡಸರ. ಸುಂದರಿ ಹಾಗಾದ್ರೆ ನಿನ್ನ ಗಂಡನು ತಾನಾಗಿ ಈ ರೀತಿ ಮಾತನಾಡುವುದು ನಿಮಗೆ ತರವಾಗಿ ನಿನ್ನ ಗಂಡನು ಮಾಡಿರುವ ತಪ್ಪಿಗಾಗಿ ಸುಂದರಿ ಲೋಹವತಿಯ
ಹದ್ದು ಕಾಗೆಗಳಿಗೆ ಉಣಬಡಿಸುವನು. ಅವನಾವ ಕಾಲ ಬಲವಂತನು. ಇಲ್ಲೋ ದುರ್ಮಾರ್ಗರೇ, ಎಲೆ ದುರ್ಮಾರ್ಗ, ಕಾಂತನು ಸಾಮಾನ್ಯದವರಲ್ಲ. ನಾವೇನು ಸಾಮಾನ್ಯ ಸುಂದರಿ ಜಗತ್ಕಾರಣ ಕರ್ತನಾದ ಶ್ರೀ ವಿಷ್ಣುವಿನ ಸತಿಯಾದ ಎನ್ನನ್ನು ಪರಿಪರಿಯಿಂದ ಗೋಳಾಡಿಸಿದರೆ ನಿಮ್ಮ ವಂಶವೇ ಸರ್ವನಾಶವಾಗಿ ಹೋಗುವುದು. ಸುಂದರಿ ನಿನ್ನ ಗಂಡನು ಸರ್ವನಾಶವಾಗುವುದು ಸುಂದರಿ. ವೈಕುಂಠವನ್ನು ಬಿಟ್ಟು ಹೋದರೆ ನಿಮ್ಮ ಪರಿಣಾಮವು ನೆಟ್ಟಗಾಗುವುದು. ಇಲ್ಲವಾಯಿತೆಂದರೆ ಕಾಂತನಾದ ಶ್ರೀ ವಿಷ್ಣುವು ತನ್ನ ಸುದರ್ಶನ ಚಕ್ರದಿಂದ ಈ ನಿಮ್ಮ ಶಿರವನ್ನು ಅರೆಗಡಿದು ಬಿಡುವನ್ನು ನೋಡ ಬಂಡ. ಎನ್ನ ಪತಿಗಳಿಗೆ ಹೇಳಿ ಆರಿಸುವೆನು ನೋಡ ನಿಮ್ಮಿಬ್ಬರ ರುಂಡ. ಸುಂದರಿ ಈಗಲೇ ಬರೆಯಲು ಸುಂದರಿ. ಆತನು ಬರುವನು, ಈ ರೀತಿ ಮಾತನಾಡುವುದನ್ನು ಮೊದಲು ನಿಲ್ಲಿಸಿರಿ. ಎಲೆ ಉತ್ತು ಮುಂಡೆ, ಎಚ್ಚರ ತಪ್ಪಿ ಇಚ್ಛೆ ಬಂದಂತೆ ಉಚ್ಚರಿಸಿದರೆ ಸಹಜವಾಗಿ ಮಾತನಾಡುವನು ಮೂರ್ಖನೇ. ಬಾಯಿ ಒಳಗಿನ ಹಲ್ಲುಗಳು ಉಚ್ಚುವಂತೆ ಬಡಿತೇನೆ. ಮೂರ್ಖರೇ, ಮೂರ್ಖನೇ. ನಾನು ಮಾಡಿದ ಪಂಥವನ್ನು ಬಿಡುವುದಿಲ್ಲ, ಈ ಲೋಕದಲ್ಲಿ ಮೆಚ್ಚುವಂತೆ ನಿನ್ನ ಮಾದವನ್ನು ಉಳಿಸುವುದಿಲ್ಲ. ನಿನ್ನ ಮೇಲೆ ಮನಸ್ಸಿಟ್ಟೆ, ನಿನ್ನ ಮೇಲೆ ಚಲೋಂ ತೊಟ್ಟೆ, ನಿನ್ನ ಭ್ರಷ್ಟನಾದ ಗಂಡನ ಮೇಲೆ ಚಲೋಂ ತೊಟ್ಟೆ. ಈ ಜಗತ್ತು ನಮ್ಮ ವೀರದಿಂದ ಅಂತ ಕಣಪಟ್ಟೆ. ಸಿಂಹದಂತೆ ಗರ್ಜಿಸುವ ಅಗ್ರಜ ಅನುಜ, ಈ ಕೈಯಾಳಿಯು ತನ್ನ ಮನಸ್ಸಿಗೆ ಬಂದಂತೆ ಬಿಡಿಗಳನ್ನಾಡುತ್ತಾ ದಾನವರೆಂಬ ಭಾವಾರ್ಥವಿಲ್ಲದೆ ತನ್ನ ಕಡುಪಂತವನ್ನು ಸಾಧಿಸುವಳು. ಈ ಭ್ರಷ್ಟಳ ಬಾಯಿಗೆ ಬಡಿಯುವುದು ನೋಡ ಅಣ್ಣ, ರಾಕ್ಷಸರ ಕುಲಗ್ರಂಡ. ಏನೇ ಭ್ರಷ್ಟ ಮುಂಡೆ, ನುಡಿ ನುಡಿಗೆ ಹರಿ ಎಂಬ ಸಲ್ಲನ್ನು ಬಿಡಂದರೆ ಆ ಕಳ್ಳ ವಿಷ್ಣುವಿನ ಮುಷ್ಟಿ ಇದ್ದದೋಳ ಜಯಿಸಿ ಅವನ ಸತಿ ಶಿರೋಮಣಿಯಲಾದ ಅಷ್ಟಲಕ್ಷ್ಮಿ ಆ ಕಳ್ಳನು ನೆನೆಸಿ ಎನ್ನ ಒಡಲೋಳ ಬಡಪಾಗ್ನೇಂ ಯಾತಕ್ಕೆ ಎಬಸುತ್ತಿ. ಎನ್ನ ಕರೆದೋಳ ಮೆರೆಯುವ ಖಡ್ಗದಿಂದ ನಿನ್ನ ಶಿರವಂ ಕಡಿದು ಬಿಡುತ್ತೇನೆ ನೋಡು. ಏನೇ ಬಂಡಳೆ, ಆ ನಿನ್ನ ಗಂಡನೆಂಬ ಬಂಡನು ಧಾವಾಗನವಂತನು ಮಾತನಿಯಂ ಕೊಂದ ಮಹಾಸೂರನಾದ ಕಂಸನ ಮಾವನೆಂದರಿಯದೆ ತಲೆಯಂ ಚಂಡಾಡಿದನು. ಇಂಥ ಕೆಟ್ಟ ಸ್ವಭಾವ ಉಳ್ಳವನಂ ಶ್ರೇಷ್ಠನಂದು ಎಚ್ಚರಿಸಲಿಕ್ಕೆ ನಿನಗೆ ನಾಚಿಕೆ ಇಲ್ಲವೇ? ಅವನಿಗೆ ಮಲಗುವುದಕ್ಕೆ ಹಾಸಿಗೆ ಇಲ್ಲದೆ ಹಾಲದ ಎಲೆಯ ಮೇಲೆ ಮಲಗಿದವನು. ಇಂಥ ಘನವಂತನಾದರೆ ಕ್ಷೀರ ಸಮುದ್ರದಲ್ಲಿ ಯಾತಕ್ಕೆ ಮನೆಯಂ ಕಟ್ಟಿರುವನು. ಇಂಥ ದೌರ್ಭಾಗ್ಯವಂತನನ್ನು ಕಟ್ಟಿಕೊಂಡು ನೀನೇನು ಸುಖ ಪಡುವೆ? ಮೋಹಾವತಿ ಅರಸನಾದ ಎನ್ನಂತ ಸಿಂಹನ ಮರಿಸಿದರೆ ಸುಖ ಪಡುವೆ ಕಾಂತೆ. ಎಲ್ಲೋ ಕೋತಿ ಅಂತವರೇ, ಹದ್ದಿನಂತವರೇ, ಈ ರೀತಿಯಾಗಿ ಮಾತನಾಡಿದರೆ ಸುಂದರಿ ಎಂದರೆ ನಿಮ್ಮನ್ನು ಇಲ್ಲಿಂದ ಪರಾರಿ ಮಾಡಿಬಿಡುವನ. ಸುಂದರಿ ಭಕ್ತನಾದ ಶ್ರೀ ವಿಷ್ಣುವಿನ ಮಹಿಮೆ ನೀನರಿಯೇ. ರಕ್ಕಸರೇ, ನನ್ನಂತ ಹೆಣ್ಣು ಮಗಳನ್ನು ಗೋಳಾಡಿಸುವುದು ನಿಮಗೆ ತರವಲ್ಲ.
ಮನಮುಟ್ಟರೆ ಬಾಯೊಳಗಿನ ನೀರನ್ನು ನೋಡಿ ಸುನಕನು ಸಂತೋಷ ಪಟ್ಟಂತೆ, ದರಿದ್ರನು ಧನಿಕನನ್ನು ನೋಡಿ ಆಸೆ ಪಟ್ಟಂತೆ, ಗಿಡದ ಮೇಗಿಲ ಹಣ್ಣನ್ನು ನೋಡಿ ಎಳವನು ಸಂತೋಷ ಪಟ್ಟಂತೆ. ನೀವು ನನ್ನನ್ನು ನೋಡಿ ಮಿಡುಕಿದರೆ ಬಂದ ಭಾಗ್ಯವೇನು? ಸುಮ್ಮನೆ ಇಲ್ಲಿಂದ ಹೊರಟು ಹೋಗುವಂತವರಾಗಿರೋ ದುರುಳರೇ, ತು ಮಹಾನೀಚರೇ. ಎಲೇ ತರುಣೇ ಮಣಿ, ಸುನಕನ ಬಾಯಿ ಒಳಗೆ ನೀರನ್ನು ಬಯಸಂತೆ ನಿನ್ನನ್ನು ಬಯಸಿಲ್ಲ. ನನ್ನನ್ನು ಆ ರೀತಿಯಾಗಿ ಬಯಸಲಿಕ್ಕೆ ಬಂದಿರುವಿರೆ. ನಿನ್ನ ರೂಪಾಲವಣಕ್ಕೆ ಮನಸ್ಸುತ್ತಿರುವನು. ಅದು ಹೇಗೆಂದರೆ ಮೂರ್ಖನೆ, ನಿನ್ನ ಮುಖವನ್ನು ಕಂಡು ಚಂದ್ರನು ಅಂದಗಟ್ಟೆ ಎಂದೆಂದಿಗೆ ಸರಿ ಇಲ್ಲವೆಂದು ಮುಗಿದನು. ನಿನ್ನಯ ಸ್ವಚ್ಛ ತರಮದ ಬಿಚ್ಚೊಳೆಯುವ ನಿಚ್ಚಳ ಐಶ್ವರ್ಯಗಳನ್ನು ಕಂಡು ಮಚ್ಚಂಗಳ ಸುಚ್ಚಿತ ಭಾವದಿಂದ ಸ್ವಚ್ಛ ನೀರನ್ನು ಬಿಟ್ಟು ಒದ್ದಾಡಿ ಪ್ರಾಣವನ್ನು ಬಿಟ್ಟವು. ಸುಂದರಿ, ಪಾಪಿಷ್ಟ, ನಿನ್ನ ನೇತ್ರಗಳನ್ನು ಕಂಡು ಕಮಲವು ಬಾಡಿ ಬಸವಳಿದು ತಲೆ ಕೆಳಗಾಗಿ ಬಿದ್ದಿತ್ತು. ಎಲೇ ಮೋಹನಾಂಗಿ, ದುರ್ಮಾರ್ಗರೇ, ನಿನ್ನ ಪಟ ನಡುವನ್ನು ಕಂಡು ಸಿಂಹವು ಅರಣ್ಯದಲ್ಲಿರುವುದು ಬಿಟ್ಟು ದೊಡ್ಡ ಕವಿಯನ್ನು ಸೇರಿತು. ನಿನ್ನ ದಂತ ಪಂಥಗಳನ್ನು ಕಂಡು ಭ್ರಮರಗಳು ಆಕಾಶಕ್ಕೆ ಹಾರಿದವು. ನಿನ್ನ ಮಂದಗತಿಯಂ ಕಂಡು ಅಂಶಗಳು ನೆತ್ತಿಯಿಂದ ನಡೆಯಲಲ್ಲದೆ ಮಂದತ್ವ ವಹಿಸಿದವು. ಎಲೆ ನಾರಿ, ನಿನ್ನ ಎಳಲಂ ಕಂಡು ಸರ್ಪವು ಹುಚ್ಚಿನೊಳಗವಕ್ಕಿತು. ನಿನ್ನ ಮೇಲೆ ಮನಸ್ಸಿಟ್ಟೆ ರಾಜ್ಯವಂಶ ಸೂರ್ಯಗೊಂಡೆ, ಎಂಡರ ಮೋಹಂ ಸುಟ್ಟೆ. ಇನ್ನಾದರೂ ಎನ್ನ ಕಣಿತರಿದು ನೋಡು, ಒಂದು ಮಾತನಾದರೂ ಆಡು. ನಿನಗೆ 6 ವೀಡಿನಲ್ಲಿ ಈ ಕಾಮಂ ಕೊಲೆ ಯಾತಕ್ಕೆ ಮಾತನಾಡಲೇ? ನಿನ್ನ ಕೈ ಬಳಿಯು ಕೆಂಪು ಪ್ರಕಾಶಕ್ಕೆ ಸೂರ್ಯ ಚಂದ್ರರು ಬಂದಂತಾದರ ನಾರಿ ಜಾಗ್ರತೆಯಿಂದ ಎನ್ನ ಯಾರಿಗೆ ಚಂಚಳದಾಕ್ಷಿ ಮಧುರೆ ಮೀನಾಕ್ಷಿ ಕಂಚಿ ಕಾಮಾಕ್ಷಿ ಕ್ಷೀರ ವಲಯದೊಳ ಉದ್ಭವಿಸಿದ ಲಕ್ಷ್ಮಿ ಕಪಟ ವಿಷ್ಣುವಿನ ಪ್ರೇಮದ ಸತಿ ಪ್ರತಿ ಒಬ್ಬರಲ್ಲಿ ಬೆಳಗುವುದು ಜ್ಯೋತಿ, ನೀನು ಬೆಳಗಿದರೆ ಆಗುವುದು ಹಾರತಿ. ಲೋಹಾವತಿ ಪಟ್ಟಣಕ್ಕೆ ಬಾ ಎಂದು ಕರೆದರೆ ಒಲ್ಲೆ ಅನುವಿಯಾ? ಕ್ಷಣ ಕಾಲದಲ್ಲಿ ತೋರಿಸುವೆನು ನಿನ್ನ ಮನದ ಗತಿ. ಮರು ಮಾತನಾಡಿದರೆ ತೋರಿಸುವೆನು ಮಾಡುವೆನು ನೋಡು ನಿನ್ನ ಹದೋಗತಿ. ಏಲೇ ಕಾಂತೆ, ತಾವರೆಯ ಪುಷ್ಪದಂತೆ ಮೃದುವಾಗಿರುವ ನಿನ್ನ ದೇಹದಲ್ಲಿ ತೀರನಾದ ನನ್ನ ಸಹೋದರ ಪ್ರಸೋದ ನನ್ನ ಹೃದಯದ ಜಲರಸವನ್ನು ಅದನ ಮಾಡಿ ನಿನ್ನ ಗರ್ಭದಲ್ಲಿ ಧರಿಸಿದರೆ ಸ್ವಾತ ಚಿತ್ತ ಕಾರ್ತಿಯೊಳ ಕಾಮದ ಗಂಡು ಮಗುವನ್ನು ಪಡಿವಿ. ಏಲೇ ನಾರಿ, ಚಿಗರಿಯ ಮರಿಯಂತೆ ನೀನಾಗಬೇಡ ಗಾಬರಿ. ಇಡೀ ನಮ್ಮ ಲೋಹಾವತಿಯ ಪಟ್ಟಣದ ದಾರಿ ದುಷ್ಟಮನ ನಾನು ಮಹಾವಿಷ್ಣುವಿನ ಸತಿಯಾದ ನಾನು ಲಕ್ಷ್ಮಿಯು. ನಿನ್ನನ್ನು ಎಳೆದುಕೊಂಡು ಹೋಗುವ ನನ್ನನ್ನು ಎತ್ತಿಕೊಂಡು ಹೋಗಲು ನಿಮ್ಮಿಂದ ಸಾಧ್ಯವಿಲ್ಲ. ಎನ್ನ ಕಾಂತನಾದ ವಿಷ್ಣುವಿನವನು. ಈಗ ನೋಡಿದ ಸುಂದರಿ, ಅಯ್ಯೋ ಸೇವ ಸೇವ ಎಂತ ಜೋಗ, ಅಯ್ಯೋ ಶಿವ ಎಂತ ಜೋಗ, ದುಷ್ಟನು ಕಳೆಯುವ ಎನ್ನಯ ಮಾನವ, ದುಷ್ಟನು ಕಳೆಯುವ ಎನ್ನಯ ಮಾನವ, ಮಾನವ ಸುಡಲ ಪ್ರಾಣಕ್ಕೆ ನುಡಲೆ, ಮಾನವ ಸುಡಲ ಪ್ರಾಣಕ್ಕೆ ನುಡಲೆ, ಇರಬಾರದು ಚಂದ್ರಾಯತಿ, ಇರಬಾರದು ಚಂದ್ರಾಯತಿ, ದುಷ್ಟಮನ ಬಿಟ್ಟು ಬೀಳು ಮಯನಡೆಯ ಪ್ರಸೋದನ. ಕೆಲವು ಮೂರ್ಖರೇ, ಮೂರ್ಖರೇ, ನಾನೆಷ್ಟು ಪರಿಪರಿಯಿಂದ ಬೇಡಿಕೊಂಡರೂ ನಿಮಗೆ ಅಂತಃಕರುಣೆ ಎಂಬುದೇ ಹುಟ್ಟಲಿಲ್ಲವೇ?
ಎಲ್ಲೋ ದುರ್ಮಾರ್ಗರೇ, ಪರಸ್ತ್ರೀಯರನ್ನು ನಿನ್ನ ಸಹೋದರಂತೆ ಕಾಣಬೇಕು ಕಂಡಿರ ದುರ್ಮಾರ್ಗರಾದ ರಕ್ಕಸರೇ. ಭಾಸ್ಕರನ ಪ್ರಕಾಶಕ್ಕೆ ಸೂರ್ಯನಂತೆ ಗರ್ಜಿಸುವ ಆಕ್ರಾಜನೇ, ಈ ಭ್ರಷ್ಟ ಲಕ್ಷ್ಮಿ ನುಡಿಗಳನ್ನು ಕೇಳಿದ್ಯಾ? ಕೇಳಿದ್ದೇನೆ ತಮ್ಮ. ಅದೇನೆಂದರೆ, ಏನು ತಮ್ಮ? ಈ ದಾಳಿಯಲ್ಲಿ ವಿಷ್ಣುನೆಂಬ ಭ್ರಷ್ಟನು ಇವಳಿಗೆ ತಕ್ಕ ಬಗೆಯಂತೆ ಇರಬಹುದು ತಮ್ಮ. ಅವನ ಕಾಮಾಂಗಗಳು ಬಲಿಷ್ಠವಾಗಿರುವಂತೆ ನೀವು ಪುರುಷತ್ವ ಇಲ್ಲದವರನ್ನು ಮರೆಸಿಕೊಳ್ಳುವ ಶಕ್ತಿ ನಿಮಗೆ ಎಲ್ಲ ಎಂದು ಮಗಳು ಈ ಪಾಠಕ್ಕೆ ಏನು ಮಾಡಲಿ ಅಗ್ರಜ? ಶಾಂತನಾಗು ತಮ್ಮ. ಇವಳ ನತ್ತಿಯ ಮೇಲೆ ತಟ್ಟನ್ನು ಬಟ್ಟನಿಟ್ಟು ಬರದೆ ಶಾಂತನಾಗು ತಮ್ಮ. ಎಲೆ ಮಾಯಕಾರನ ಸತಿಯೇ, ಮೋಸಗಾರನೇ, ಗಳಿಗೊಮ್ಮೆ ಮಾಯಕಾರನ ಶ್ರುತಿ ಮಾಡುವೆಯಲ್ಲ. ಸಹಜವಾಗಿ ಹೇಳುವೆನೋ. ನಮ್ಮ ಹಾಗ್ರಾಜ ನರ್ಪಟಕ್ಕೆ ನಿನ್ನ ಗಂಡನು ಕ್ಷೀರಸಾಗರವಳು ಅಡಿಕೊಂಡಂತೆ ಕಾಣುತ್ತದೆ. ಎಂದು ನಿನ್ನ ಮುಂದೆ ಹೇಳ್ತೇನೆ. ನಿನ್ನ ಅಂಬರವನ್ನು ಬಿಟ್ಟು ನಮ್ಮಣ್ಣನ ಮೋಹಂ ತೊಟ್ಟು ಸಡಗರದಿಂದ ಮೃದುವಾದ ಕೆಂಪು ಸೀರೆಯನ್ನು ತೊಟ್ಟು ಅಣಿಗೆ ಕುಂಕುಮ ಬಟ್ಟನ್ನಿಟ್ಟು ಲೋಹಾವತಿ ಸುಂದರಿಯಾಗಲು ಸಿದ್ಧತೆ ವಹಿಸು ಮಾಯಕಾರನ ಸತಿ ಬಂದು ಅದಕ್ಕೆ ನಿನಗೆ ದೊರಕತೆ. ಸುಂದರಿ ತ್ರಿಲೋಕವನ್ನೇ ತಲೆ ಕೆಳಗಾಗಿ ಮಾಡುವ ದಿಟ್ಟಾದಿ ದಿಟ್ಟ ಶಕ್ತಿ ಸುಧನ ಮಹಾರಾಜನಿಗೆ ಕಪಟನಾದ ನಿನ್ನ ಗಂಡನು ಯಾವ ಲೆಕ್ಕದೊಳಗೆ ಜಮ? ನನ್ನ ಗಂಡನು ಸಾಮಾನ್ಯದವನಲ್ಲೋ, ಮೂರ್ಖನಾದ ಶಕ್ತಿ ಸೂದನ. ಎಲ್ಲಿಯೇ ಸುಂದರಿ, ಅದಮನೆ, ಇಂದಿನ ದಿನ ನಿನ್ನ ಗಂಡನು ಎನ್ನ ಕೂಡ ಸಂಗ್ರಾಮಕ್ಕೆ ಬಂದರೆ ಅವನ ಗುಂಡಿಗೆ ಎಲುಬು ಸಡಿಲುವಂತೆ ಇದೆ ಕಾರಾಮೃತ ಖಡ್ಗದಿಂದ ಜಡದು ಬಿಡುವೆ. ಎಲ್ಲಿಯೇ ನಾರಿ, ಎಲ್ಲೋ ಮೂರ್ಖರೇ, ಮಾತು ಮಾತಿಗೆ ರೀತಿ ತಪ್ಪಿದ ಬೇಸರ ನುಡಿಗಳ ಮೀಯಾಳಿಸುತ್ತಿರುವೆಯಲ್ಲ. ಸಹಜವಾಗಿ ಮಾತನಾಡುವೆನು. ಭೃಂಗವೇಳೆ, ಅದಮರೆ, ಬೆಳಗಿನ ಜಾವದಲ್ಲಿ ಬಾಲ ಭಾಸ್ಕರನಂತೆ ಕಂಗೊಳಿಸುವ ಮೃದುಪಾಣಿ, ಸೂರ್ಯನ ಚಿನ್ನದ ಕಿರಣದಿಂದ ನಯನ ಮನೋಹರವಾಗಿ ಮನಕ್ಕೆ ನಾಚಿಸುವ ಪಣಿವೇಣಿ, ನಿನ್ನ ಹಂಗಾಂಗವೆಲ್ಲ ಪರಿಲೇಪಿಸಿ ಉತ್ತಂಗವಾದ ಕುಚಾಂಗಳ ಮೋಜಿನ ಕಾಮದಾಟಕ್ಕೆ ಬಾಯೆಂದು ಪರಿಶೋಭಿಸುವ ನಿನ್ನಂತ ರೂಪವತಿಯಂ ಅನುಭವಿಸಲಿಕ್ಕೆ ಆ ಗೊಲ್ಲನಾದ ನಿನ್ನ ಗಂಡನು ಜೋಡಿಯಲ್ಲ. ರಸಿಕರಲ್ಲಿ ರಸವುಳ್ಳ ಧೀರ ಲೋಹಾವತಿಯ ಸಿಂಹಾಸ ದೀಶನೆ ಸೂರನೆಂದು ತಿಳಿಕಾಂತೆ ಗುಣವಂತೆ. ಅದಮರೆ, ನನ್ನನ್ನು ಮುಟ್ಟಿದವ ನನ್ನನ್ನು ಬಯಸಿದ ಕಾರಣ ನಿಮಗೆ ಘೋರವಾದ ಶಾಪವನ್ನು ಕೊಡುವೆನು. ನಮಗೆ ಮಹಾ ಪತಿರತಿಯಾದ ಎನ್ನ ಶಾಪವು ನಿಮಗೆ ತಟ್ಟುವುದೋ ಮೂರ್ಖರೇ? ನಿನ್ನ ಗಂಡನಾದ ಮಾಯಗಾರನು ಭಯಸುತ್ತದೆ. ಸುಮ್ಮನೆ ಹೊರಟು ಹೋಗಿರೇ ಮೂರ್ಖರೇ. ಎಲ್ಲಿಯೇ ಮೂರ್ಖರೇ, ಎಲ್ಲೋ ಅದಮರೆ, ನೀಚರೇ, ಹೇಳಿದವರಿಗೆಲ್ಲರೂ ಭಂಡರೇ. ಶಾಪ ಹೇಳಿ ನನ್ನ ಪರಿಪರಿಂದ ಗೋಳಾಡಿಸಿದ್ದಕ್ಕೆ ನಿಮಗೆ ಶಾಪವನ್ನು ಕೊಟ್ಟಿರುವೆನು. ಸುಂದರಿ, ನೀನು ಕೊಟ್ಟ ಶಾಪವು ನಮಗೆ ತಟ್ಟುವುದಿಲ್ಲ. ಸುಂದರಿ, ದುರ್ಮಾರ್ಗರೇ, ನಿಮ್ಮ ಮನೆಗೆ ಬೆಂಕಿ ಹತ್ತಲಿ. ನಿನ್ನ ಗಂಡನ ಮನೆಗೆ ಬೆಂಕಿ ಹತ್ತಲಿ. ನಿಮ್ಮ ನಡುಮನೆ ಕಂಬವು ಮುರಿದು ಹೋಗಲಿ. ನಿನ್ನ ಗಂಡನ ಕಂಬ ಮುರಿದು ಹೋಗಲಿ. ಸುಂದರಿ, ನಿಮ್ಮ ಹಲ್ಲುಗಳು
ಮುಚ್ಚಿ ಬೀಳಲಿ, ನಿನ್ನ ಗಂಡನ ಬಾಯಲ್ಲಿ ಹುಚ್ಚು ಹೋಗಲಿ, ಕೈಕಾಲುಗಳು ಮುರಿದು ಬೀಳಲಿ, ನಿನ್ನ ಗಂಡನ ಕೈಕಾಲುಗಳು ಮುರಿದು ಬೀಳಲಿ, ನಿಮ್ಮ ವಂಶವೇ ಹಾಳಾಗಿ ಹೋಗಲಿ, ನಿನ್ನ ಗಂಡನ ವಂಶ ಹಾಳಾಗಿ ಹೋಗಲಿ, ನಾಶವಾಗಲಿ ನಿಮ್ಮ ರಾಕ್ಷಸ ಕುಲವೆಲ್ಲ. ನಿನ್ನ ಗಂಡನ ವಂಶವು ನಾಶವಾಗಲಿ ಸುಂದರಿ. ಬಂಡವನಿಕೆ ಇಲ್ಲೋ ದುರ್ಮಾರ್ಗರೇ, ನಿಮ್ಮ ವಂಶ ಹಾಳಾಗಲೆಂದು ಕೈ ಎತ್ತಿ ಸಣ್ಣ ಮನಸ್ಸು ಮಾಡಿ ಮಣ್ಣು ತೂರಿದರೆ ನಮ್ಮ ಕುಲವು ಸಣ್ಣದಾಗಿ ಹೋಗೋದೆ. ನಿನ್ನಂತ ಬಂಡಳಾದ ರಂಡೆಯ ಶಾಪ ಈ ಧೀರ ಲೋಹವತಿಯ ಸಿಂಹನಾದ ನನ್ನಂತ ಗಂಡುಗಳಿಗೆ ತಟ್ಟುವುದೇ? ಸಹಜವಾಗಿ ತಟ್ಟುವುದೋ ಮೂರ್ಖನೇ. ನಿನ್ನ ಮುಡಿ ಪಿಡದೆಳೆದರೆ ಅದೇ ನಮ್ಮ ರಾಕ್ಷಸರ ಕುಲಕ್ಕೆ ಕೀರ್ತಿ ಗಳಿಸಿದಂತಾಗುವುದು. ಎಲ್ಲಿಯೇ ದುರ್ಮಾರ್ಗಳೇ, ಸೊಲ್ಲಿಗೆ ಆ ಬಂಡನಾದ ಕುಲ್ಲ ಅರಿಯು ಬಲ್ಲಿದನೆಂದು ಬಲ್ಲಂತೆ ಉಲ್ಲಾಸದಿಂದ ಬಗಳುವೆಯಲ್ಲ. ಸಹಜವಾಗಿ ಮಾತನಾಡುವೆನೋ ಮೂರ್ಖನೇ. ಅವ ನಮ್ಮ ಈ ಕ್ಷಣದೋಳ ಹಿಡಿದು ತಂದು ಎಡಮುಡಿ ಎಂಬಿಗಿದು ನಮ್ಮ ಲೋಹಾವತಿಯ ಕರಗ್ರದೋಳ ತಂದಿಡುವೆ. ಆ ನಿನ್ನ ಬಂಡನಾದ ನಿನ್ನ ಗಂಡನು ಎನ್ನ ಪರಾಕ್ರಮಕ್ಕೆ ಈಡಾಗುವನೇ ದಡ್ಡ ಮುಂಡೆ. ಆ ಓ ತಮ್ಮನಾದ ಪ್ರಸೋದನ ಅಣ್ಣ ಶಕ್ತಿಸುದನ ಈ ಗೈಯಾಳಿಯ ಬೆಡಗಿನ ನುಡಿಗಳಂ ಕೇಳದೆ ಬೇಡುವ ದೈನತ್ಯಂ ನೋಡದೆ ಅವಳಿಗೆ ಮರ್ಯಾದೆ ಕೊಡದೆ ಗಪ್ಪನೆ ತಂದು ಅಷ್ಟಲಕ್ಷ್ಮಿಯನ್ ಎನ್ನ ತೊಡೆಯ ಮೇಲೆ ಕುಳಿರಿಸುವಂತನಾಗುವ ಅನುಜ. ಈ ಮಾತು ಸಹಜ. ಎಲೇ ನಾರಿ ಹೇಳುವೆನ ಕೇಳು ಒಂದು ಸಾರಿ. ಪ್ರಸುಂದರಿ ನಮ್ಮ ಮನಮೂರ್ಖನೇ. ಕಪಟ ವಿಷ್ಣುಳು ನೀ ಇಟ್ಟ ಮೋಹನ್ ಮರಿ. ನಿನ್ನ ಗಂಡ ನಮ್ಮ ಅಣ್ಣ ತೀರ ಶಕ್ತಿಸುದನ ಮಹಾರಾಜನೆಂದರೆ ಸರಿ. ನನ್ನ ನಿನ್ನ ಕಾಮಾಧಾಟವನ್ನು ನೋಡಲು ಈ ಸಭೆಯು ಸೇರಿ ಈ ಸಭೆಯಲ್ಲಿ ನಿನ್ನ ಸೀರೆಂ ಸೆಳೆದರೆ ಹೋಗುವುದು ಮಾನಹಾರಿ. ಬರೇ ಸಬದವರಿಗೆ ಮಿಡ್ಕಬೇಡ ಸಿಂಗಾರಿ. ನೀನು ನಕ್ಕರೆ ಹಾಲು ಸಕ್ಕರೆಯಂತೆ ನಗಬೇಕೆ ಮಿನುಗುವ ತಾರೆ. ಸೃಷ್ಟಿಯ ಸ್ತ್ರೀಯರಲ್ಲಿ ಪರಿಶೀಲಿಸಿ ನೋಡಿದಾಗ ಅವರಲ್ಲಿ ನೀನೇ ನೀಠಾದ ಅತಿಲೋಕ ಸುಂದರಿ. ತಾಳಕ್ಕೆ ಸರಿಯಾಗಿ ತಕ್ಕತ ಎಂದು ನಟಿಸುವ ನಾಟ್ಯ ಮಯೂರಿ. ಇಂದ್ರನ ಆಲವನ್ನು ಬಯಸಿದಂತೆ ನಿನ್ನನ್ನು ಬಯಸಿರುವನೇ ಚಂದ್ರ ಚಕೋರಿ. ಇಲೇ ಸುಂದರಿ, ದುಷ್ಟ ರಾಜರಂ ನಷ್ಟಗೊಳಿಸಿ ಬಲಿಷ್ಠನಾದ ನಮ್ಮ ಆಕೃತಿಗಳು ಸೇರಿ ಗಜವರಿತು ಬಿತ್ತುವುದಕ್ಕೆ ಗೊತ್ತಾದ ಉತ್ತಮ ಕಾರ್ತಿಗಳ ಪೈಕ ಪುಷ್ಪ ಆಶ್ಲೇಷನಲ್ಲಿ ನಮ್ಮಣ್ಣನ ಕೂಡ ಏಕಾಂತ ಮಂದಿರದಲ್ಲಿ ಬರ್ತಾರೆ. ಪರಾಕ್ರಮದ ಒಂದು ಗಂಡು ಮಗುವನ್ನು ಪಡೆದು ನಮ್ಮ ರಾಕ್ಷಸರ ಕುಲದ ಕೀರ್ತಿಯನ್ನು ಬೆಳಗಿಸುವ ನಳನಂಬಿಕೆ ನಮ್ಮಣ್ಣನ ಪ್ರಾಣಾಟಿಕೆ. ನನ್ನಂತ ಹೆಣ್ಣು ಬಾಲಿಯನ್ನು ಗೋಳಾಡಿಸಿದರೆ ದುರಧೀರರಾದವರು ನಿಮ್ಮನ್ನು ಮೆಚ್ಚುವರೇ ಅಗ್ರಜ. ಅದಕ್ಕೆ ಮೆಚ್ಚುವುದಿಲ್ಲ ಸುಂದರಿ. ನಿಮಗೆ ಕರಮುಗಿದು ಬೇಡಿಕೊಳ್ಳುವೆನು, ನನ್ನನ್ನು ನಿನ್ನ ಸಹೋದರಿ ಎಂದು ಭಾವಿಸಿರಿ. ಏಲಿಯೇ ಸುಂದರಿ, ಹೇಳುವೆನೆ ಕೇಳಿರಿ. ಸುಂದರಿ ಶಕ್ತಿ ಶೋಧನ ಪಾಲ ಆತನ ಕಿರಲಾರೆ ಹಣ್ಣಗಳಿರ ಎನ್ನ ಕಾಂತನನ್ನು ಅಗಲಿಸುವುದು ನಿಮಗೆ ನ್ಯಾಯವಾಗಿ ತೋರುವುದೇ. ಎನ್ನ ಕಾಂತನನ್ನು ಅಗಲಿಸಬೇಡ್ರ ಅಣ್ಣಗಳಿರ. ಹಾಗಾದರೆ ನಿನ್ನ ಗಂಡನು ಹೀಗೆ ಬರೆಯಲು ಎನ್ನಯ ಕಾಂತನು ಪಾಲನು ಈ ಪರಿಹಾರ
ಹೋದರೆ ದುರಧೀರರಾದವರು ನಿಮ್ಮನ್ನು ಮೆಚ್ಚುವರೆ. ಅಣ್ಣಯ್ಯ, ನಿಮ್ಮ ಸರಿಸಮ ರಾಜರಲ್ಲಿ ಯುದ್ಧವನ್ನು ಮಾಡಿದರೆ ನಡೆಯುವುದು. ನನ್ನಂತ ಹೆಣ್ಣು ಬಾಲೆಯನ್ನು ಕಾಡಿದರೆ ನಿಮ್ಮ ಪುಣ್ಯವು ಮಣ್ಣು ಪಾಲಾಗುವುದು. ಇಕೋ ನಿಮಗೆ ಕರಮುಗಿದು ಸೆರೆಗೊಡ್ಡಿ ಬೇಡಿಕೊಳ್ಳುವೆನು. ಎನ್ನ ಸೆರೆಯನ್ನು ಬಿಡುವಂತವನಾಗು ಅಣ್ಣ, ಬರುವುದು ನೋಡೋ ನಿನಗೆ ಪುಣ್ಯ. ಏನೇ ಸುಂದರಿ, ನಿನ್ನ ಬೆಡಗಿನ ನುಡಿಗಳನ್ನು ಕೇಳಿ ಎನ್ನ ಮನವು ಕರಗಿತು. ಹಾ ನಿನ್ನ ಮೇಲೆ ಕರುಣೆ ಹುಟ್ಟಿತು. ಹಾ ನಿನ್ನ ಧರ್ಮ ಸರಿ ಎಂಬಿಡುವನು. ಇನ್ನು ನೀನು ಹೋಗಬಹುದು. ಹಾ ಎಲ್ಲ ಈ ಪ್ರಚೋದನ ಆಹೋ ಶಕ್ತಿ ಸುಧನ, ಈ ಒಂತೆ ಮಣಿಯ ಧರ್ಮ ಸರಿ ಎಂಬಿಡು. ಆ ಮಟ್ಟಿಗೊಲ್ಲನ್ನು ಮುಡುಕುವುದಕ್ಕೆ ಪ್ರಯತ್ನ ಮಾಡು ಅನುಜ. ಈ ಮಾತು ಸಹಜ. ಎಲೆ ಸುರನಾರಿ ನಮ್ಮ ಮಹಾಗ್ರಜನ ಆಜ್ಞೆ ಆಯ್ತು. ಅಣ್ಣಯ್ಯ, ಇನ್ನು ನಿನ್ನ ಧರ್ಮ ಸರಿ ಎಂಬಿಡುವನು. ನೀನು ನಿನ್ನ ಹೋಗಬಹುದು. ವಿಷ್ಣುನೆಂಬ ಭ್ರಷ್ಟನು ಎಲ್ಲಿ ಹೋದರೆ ಬಿಡದ ಅವನ ಕಡಿದು ತೀರನೆಂದು ಮರೆಯುವನು ಸಾರಥಿ. ವಿಷ್ಣು, ಸುದರ್ಶನ, ಅಹೋ ಕಾಂತ, ಕಾಂತೆ, ಎನ್ನನ್ನು ಈ ಅಂತಃಪುರದಲ್ಲಿ ವಿಶ್ರಾಂತಿಯನ್ನು ತೆಗೆದುಕೊಂಡು ಹೇಳಿ ಎಲ್ಲಿ ಮಾಯವಾಗಿತ್ತು. ಆ ಶಕ್ತಿ ಸುಧನ ರಕ್ಕಸರು ನನ್ನನ್ನು ಪರಿಪರಿಯಿಂದ ಗೋಳಾಡಿಸಿದರು. ಕಾಂತ, ಕಡೆಗೆ ಕಾಡಿ ಬೇಡಿ ಆ ರಕ್ಕಸರಿಂದ ಪಾರಾಗಿ ಬಂದನ ಪ್ರಿಯ. ಇದು ಎಂತ ಅನ್ಯಾಯ. ಮಹೇಯನ್ನ ಅರಗಿಣಿ ಮೋಹದ ರಮಣಿ. ರಮಣ, ದುಷ್ಟರಾದ ದಾನವರು ಕೂಡ ಕದನವಾಡುವುದು ಎನ್ನಿಂದ ಸಾಧ್ಯವಾಗಲಿಲ್ಲ. ಇದಕ್ಕೆ ಗತಿ ಏನು ಮಾಡಬೇಕೆಂಬುದು ಮುಂದಿನ ಆಲೋಚನೆ ಮಾಡುತ್ತೇನೆ. ಕಾಂತೆ, ಬಿಡು ನಿನ್ನ ಮನದ ಚಿಂತೆ. ನಿನ್ನ ಇಷ್ಟದಂತೆ ಆಗಲಿ ಕಾಂತ. ಎಲ್ಲ ಸಾರಥಿ, ಎನ್ನ ಬಲಗೈ ಹಸ್ತದಲ್ಲಿ ಪ್ರಶಸ್ತವಾಗಿ ಮೆರೆಯುವ ಸುದರ್ಶನವನ್ನು ಬರೆಯಲು ಸಾರಥಿ. ಹೋಗು ನೀ ಜಾಗೃತಿ. ತಮ್ಮಿಷ್ಟದಂತಾಗಲಿ ದೇವ.